ಹಲೋ ಗಾಯ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇದು ನಮ್ಮ ಫಸ್ಟ್ ವ್ಲಾಗ್. ನೋಡ್ರಿ, ಈ ಥರ ಎಲ್ಲಾದರೂ ನೀವು ರೋಡ್ ನೋಡಿದ್ರೆ ಸ್ವಲ್ಪ ಟ್ಯಾಗ್ ಮಾಡಿರಿ ನಮಗೆ, ಫೋರ್ಟ್ ಸಿಟಿ ರೈಡರ್ ಅಂತ. ದಿನ ಒಂದೊಂದು ಕಲ್ಲು ಕಳೆದೋಗ್ತದೆ ನೋಡ್ರಿ ರೋಡಲ್ಲಿ. ಸೊ ಇಲ್ಲಿ ಒಂದು ಫಾಲ್ಸ್ ಇದೆ, ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಬಂದ್ರು ಅನ್ಸುತ್ತೆ. ಫುಲ್ಲು ವಾದಿ ನೋಡಿ, ಈಗ ಹೋಗಂಬರ್ರಿ ವಾಪಸ್ ಅಂತ. ಅಲ್ಲ ಗೈಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ಜೋಗಿಮಟ್ಟಿಗೆ ಹೋಗೋಣ ಅಂತ ಬಂದೀವಿ. ಇಲ್ಲಿ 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 ಬರ್ತೀರಲ್ಲ ಇನ್ನೊಂದು ಮಕ್ಕಳಿಂದನೇ ಇದಾಗಿದ್ದು. ಸಿಕ್ಕಾಪಟ್ಟೆ ಲೇಟ್ ಆಗಿದ್ದು. ಹಾಂ, ಎಲ್ಲಿಗೆ? ಹಾಂ, ಸಾಯಂಕಾಲ ಹೋಗೋಣ. ಈಗ ಬೆಳಗ್ಗೆ ಜೋಗಿಮಟ್ಟಿಗೆ ಹೋಗ್ಬರೋಣ ಬರ್ರಿ. ಗಾಡಿ ಮತ್ತೆ ಸ್ಟಾರ್ಟ್ ಆಗ್ತಿಲ್ಲ. ಗಾಡಿಗೂ ಜೋಗಿಮಟ್ಟಿಗೆ ಬರೋಕೆ ಇಷ್ಟಲ್ಲಿ ನೋಡ್ಬ್ರು, ಸ್ಟಾರ್ಟ್ ಆಗಂಗಿಲ್ಲ. ಜೈ ಆಂಜನೇಯ ಅಂತ ಒಂದು ಹೊಡಿಯೋಣ. ಅಲ್ಲೇ ಸ್ಟಾರ್ಟ್ ಆಗಿರೋದು ಗಾಡಿ. ಮನೆ ಆಂಜನೇಯ ನೆನ್ಸ್ಕೊಂತಷ್ಟೇ ಗಾಡಿ ಸ್ಟಾರ್ಟ್ ಆಗಿರೋದು. ಏನು ಕಿಶು ಬ್ರೋ, ವಾಟ್ಸೆ 20 ರೂಪಾಯಿ. 5:15ಗೆ ಹೋಗೋಣ ಅಂದ್ಕೊಂಡು ಈಗ 7 ಗಂಟೆ ಆಗೈತೆ. ಇನ್ನೂ ನನ್ನ ಮಕ್ಕಳು ಬರೋಕ್ಕೆ ಇದು ಮಾಡ್ತವ್ರೆ. ಇತ್ತು ಫ್ರೆಂಡ್ಸ್, ಇವಾಗಿನ ಕಾಲದ ಫ್ರೆಂಡ್ಸ್ಗಳನ್ನ ಒಂದು ಗುಂಪು ಮಾಡೋದು ಅಂತಂದರೆ ಭಾಳ ಕಷ್ಟ ಇತ್ತು. ಎಲ್ಲ ಬ್ಯುಸಿ ಇರ್ತಾರೆ ಅವ್ರವ್ರ ಗರ್ಲ್ ಫ್ರೆಂಡ್ಸ್ ಜೊತೆ ಗೇಮ್ ಮಾಡ್ತಾರೆ. ಇನ್ನು ಕೆಲವರು ಕ್ರಿಕೆಟ್ ಆಡೋಕೆ ಹೋಗ್ತಾರೆ. ಆಲ್ರೆಡಿ ಟೀ ಕುಡಿಯೋಕೆ ಎಷ್ಟು ಜನ ಬಂದಾರೆ ನೋಡ್ರಿ. ಅಲ್ಲ, ಇಲ್ಲಿ ಇಷ್ಟು ದೂರ ವಾಕಿಂಗ್ ಬಂದು ಏನು ಕಿಶೋ ಸರಿಗೆ ತಿಂದಾದ್ರೆ ಏನು ಪ್ರಯೋಜನ, ಏನು ಉಪಯೋಗ ಏನಾಯ್ತು? ಇಲ್ಲಿಂದ ಫಾರೆಸ್ಟ್ ಏರಿಯಾ ಅಂತಾರೆ. ನಮಗೆ ಯಾವತ್ತು ಅನಿಸಿಲ್ಲ ಫಾರೆಸ್ಟ್ ಏರಿಯಾ. ಕಲ್ 2 ಗಾಡಿ. ಜೋಗಿಮಟ್ಟಿಯಲ್ಲಿ ಎಂಟ್ರಿ ಫೀಸು ಬೈಕಿಗೆ 10 ರೂಪಾಯಿ, ಕಾರಿಗೆ 50 ರೂಪಾಯಿ, ಹಂಗೆ ಪರ್ ಪರ್ಸನ್ಗೆ 25 ರೂಪಾಯಿ ಇರುತ್ತೆ. ಟಫು ಟ್ರಯಲ್ಸ್ ಬರ್ತದೆ ಮುಂದೆ ಎಲ್ಲ. ಈಗ ರೋಡ್ ಚೆನ್ನಾಗೈತಿಲ್ಲ. 1 ಕಿಲೋಮೀಟ್ರ್ ರೋಡ್ ಚೆನ್ನಾಗೈತೆ. 1 ಕಿಲೋಮೀಟ್ರ್ ಆದಮೇಲೆ ನೀವು ಊಹೆನೂ ಮಾಡೋಕ್ಕಾಗಲ್ಲ ಅಂತಂಥ ಪಾಕ್ ಹೋಲ್ಸ್ ಇದ್ದಾವೆ. ಏಮ್ರಾ, ಇಲ್ಲಿಂದ ಸ್ವಲ್ಪ ಆಫ್ ರೋಡಿಂಗ್ ಶುರು ನೋಡ್ರಿ. ಇಂಥ ಹೋಲ್ಸ್ ಎಲ್ಲ ನೀವು ಎಲ್ಲಿ ಇದಕ್ಕೋಸ್ಕರನೇ ಒಂದು ಸಪ್ರೇಟ್ ವ್ಲಾಗ್ ಮಾಡ್ಬೇಕು. ಚಿತ್ರದುರ್ಗದಲ್ಲಿ ಇರುವ ಪಾತ್ ಹೋಲ್ಸ್, ಏನೋ ಗುಂಡಿಗಳು, ಚಿತ್ರದುರ್ಗದಲ್ಲಿ ಇರುವ ಗುಂಡಿಗಳು ಚೆನ್ನಾಗಿದ್ರು. ಇದು ಬರೀ ಆಫ್ ರೋಡಲ್ಲೇ ಎಕ್ಸ್ಟ್ರೀಮ್ ಆಫ್ ರೋಡ್ ಐತೆ ಇಲ್ಲಿ. ಏನೇನು ದುರ್ಗದ ರೋಡಲ್ಲಿ ಗಾಡಿ ಹೊಡೆದೆ ಇಡೀ ದೇಶದಾಗ ಎಲ್ಲಿ ಬೇಕಾದ್ರೆ ಗಾಡಿ ಹೊಡಿವು. ಏನಂತೇವ್ರು, ಜೋಗಿಮಟ್ಟೆ ಅದು ಒಂದು ಜೋಗಿಮಟ್ಟೆ ಹೊಡೆಯೋದು ಕಲ್ತಾ ಮುಗೀತು. ಅಫಿಷಿಯಲಿ ಯುವರ್ ಡ್ರೈವರ್ ಅಲ್ಲ ರೈಡರ್. ಅಲ್ಲಿಂದ ಹೋಗ್ಬೋದು. ಅಲ್ಲಿಂದ ಇನ್ನೊಂದು ಪ್ಲೇಸ್ ಇದೆ, ತೋರಿಸೋಣ. ಇಲ್ಲೇ ಚೆನ್ನಾಗಿ ರೋಡ್ ಇದ್ರೆ ಏನು ಮಜಾ ಬರುತ್ತೆ ಇಲ್ಲಿ ಫಾರೆಸ್ಟ್ ಏರಿಯಾದಾಗ. ನೋಡ್ರಿ, ಈ ಥರ ಆಫ್ ರೋಡಿಂಗ್ ಈ ಥರ ರೋಡ್ ನೀವು ದುರ್ಗದ ರಾಯರು ನೋಡಿರ್ತೀರ, ಹೊರಗಡೆ ರಾಯರು ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಇಷ್ಟಾಗೆಲ್ಲ ಹೋಗ್ಬಾರ್ದು ಈ ರೋಡಲ್ಲಿ. ಹಿಂಗೆ ಇಷ್ಟ್ರಾಗೆ 10ಗೆ 20ಗೆ 10-20ಕ್ಕೆ ಹೋಗ್ಬೇಕು ಈ ರೋಡಾಗೆ. ಚೆನ್ನಾಗೈತೆ ಅಂತ 150-150ಕ್ಕೆಲ್ಲ ಹೋಗ್ಬಿಟ್ರೆ ನಾವೇ ಹೋಗ್ಬಿಡ್ತೀವಿ. ಆಮೇಲೆ ಏನು ಖುಷಿ ಅಂದರೆ ಎಲ್ಲೂ ಪ್ಲಾಸ್ಟಿಕ್ ಕಂಡಿಲ್ಲ ರೋಡಲ್ಲಿ ಬರ್ತಾ, ಅದೇ ಖುಷಿ. ಕಿಶು, ನೀವು ಅಷ್ಟೇ ಹೊರಗಿನಾರು ಯಾರು ಇಲ್ಲಿ ಬಂದ್ರ ಆರಾಮಾಗಿ ಎಂಜಾಯ್ ಮಾಡಿದ್ರ ಪ್ಲೇಸು, ತಗೊಂಬಂದಿದ್ರೆ ತಿಂದ್ರ, ಬ್ಯಾಗಲ್ಲಿ ಇಟ್ಕೊಂಡ್ರೆ ಒಂಟ್ರ ಹಿಂಗಿರ್ಬೇಕು. ಸುಮ್ಮನೆ 47,000 ರೂಪಾಯಿ ಗೋಪುರ ತಗೊಳೋದು ಮನೆಗೆ ಏನೋ ಕೇಳಿಬಿಟ್ರೆ ಅಷ್ಟೇ. ಅದಕ್ಕೆ ಗೋಪುರ ತಗೊಂಡಿಲ್ಲ. ಹಂಗೆ ಹಿಂಗೆ ಯೂಟ್ಯೂಬಲ್ಲಿ ಚೆಕ್ ಮಾಡಿ ಸಸ್ತಾ ಮೋಟೋ ವ್ಲಾಗಿಂಗ್ ಸೆಟಪ್ ಹೆಂಗೆ ಅಂತ ನೋಡಿ 1-2 ಆರ್ಡ್ರ್ ಹಾಕಿ ಅದು ತರಿಸ್ಕೊಂಡು ಮೊಬೈಲ್ನ ಹಿಂಗೆ ಸಿಗಿಸ್ಕೊಂಡು ಮೊಬೈಲ್ ಮೋಟೋ ವ್ಲಾಗಿಂಗ್ ಶುರು ಮಾಡಿದ್ದೀವಿ. ನಿಮ್ಗಳ ಸಪೋರ್ಟು ಹಿಂಗಿದ್ರೆ ಅಂದರೆ ತೋರಿಸಿದ್ರೆ ಇನ್ನೂ ಜಾಸ್ತಿ ತೋರಿಸಿದ್ರೆ
ಜಾಸ್ತಿ ತೋರಿಸಿದ್ರೆ ಇನ್ನೂ ಜಾಸ್ತಿ ಪ್ಲೇಸ್ ತೋರ್ಸೋಣ. ನಮ್ಮ ಪ್ರಯತ್ನಗಳು ಹಿಂಗೆ ಇರ್ತೀವಿ ನೋಡಿ, ಹೋಗ್ಬೇಕು. ಹಾಂ, ಕ್ಯಾಮ್ರಾ ಭಯ ಇದ್ದಕ್ಕೆ 5 ವರ್ಷದಿಂದ ಈ ವಿಡಿಯೋ ಬಂದಿಲ್ಲ, ಇವತ್ತು ಬರ್ತೈತೆ. ಫಸ್ಟು ಮೋಟೋ ವ್ಲಾಗಿಂಗ್ ಮಾಡೋಕ್ಕೆ ಅಂಥ ಗಾಡಿ ತಗೋಬೇಕು, ಇಂಥ ಗಾಡಿ ತಗೋಬೇಕು, ಗೋಪ್ರೋನೇ ಬೇಕು, ಅದಕ್ಕೊಂದು ಮೈಕ್ ಬೇಕು, ಹಿಂಗೆಲ್ಲ ಥಿಂಕ್ ಮಾಡಿ 5 ವರ್ಷ ಕಳೀತು. 5 ವರ್ಷದಿಂದ ಒಂದೊಂದು ವೀಡಿಯೋ ಸುಮ್ಮನೆ ವಿಡಿಯೋ ಅಂತ ಬಂದರು, ಅಟ್ಲೀಸ್ಟ್ ಒಂದೊಂದು ಸಬ್ಸ್ಕ್ರೈಬರ್ ಆಗೋರು. ಏನು ಹೊಸ ಗಾಡಿ ತಗೋಣ ಆದಷ್ಟು ಬೇಗ. ನಿಮ್ಮೆಲ್ಲರ ಏನಂತಾರೆ ಬಯಕಲ್ಲ, ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಸಪೋರ್ಟು ಹಿಂಗೆ ಇದ್ದರೆ ಆದಷ್ಟು ಬೇಗ ಇನ್ನೊಂದು ಗಾಡಿ ತಗೋಣ. ನಮ್ಮ ದುರ್ಗಕ್ಕೆ ಓಡಿಸ್ಬೇಕಂದ್ರೆ ಒಂದು ಆಫ್ ರೋಡ್ ಗಾಡಿನೇ ಬೇಕು, ದುರ್ಗದಲ್ಲಿ ಓಡಿಸ್ಬೇಕು ಅಂದರೆ. ಏನಂತೀರ ಶುಭ್ರ? ನೀವೇನಾದ್ರು ಲೇ ಲಡಾಖಿಗೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ, ನಿಮ್ಮ ಹತ್ರ ಬಜೆಟ್ ಏನಾದ್ರು ಇರಲಿದ್ರೆ ಜೋಗಿಮಟ್ಟಿಗೆ ಒಂದ್ಸಲಿ ಬಂದೋಗ್ರಿ, ಎಕ್ಸ್ಪೀರಿಯೆನ್ಸ್ ಮಾಡ್ತೀರ. ಲೇ ಲಡಾಖ್ ರೋಡ್ಸ್ಗಳ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತಿರ್ಲಿ. ಏನೊಂಚೂರು ಮಣ್ಣು ಅವೆಲ್ಲ ಮರಳೆಲ್ಲ ಇಲ್ಲ ಅಷ್ಟೇ, ಧೂಳು ಗೀಳು ಎಲ್ಲ ಬರಲ್ಲ ಅಷ್ಟೇ. ಬಟ್ ಆಫ್ ರೋಡಿಂಗು, ಸಸ್ತಾ ರೋಡ್ಸು ಇವೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ಬೇಕಂತಂದರೆ ಜೋಗಿಮಟ್ಟಿ ಬಂದಿದ್ದು. ಹಬ್ಬದ ಪ್ರಯುಕ್ತ ಯಾರು ಬಂದಿಲ್ಲ, ಬರೋದು ಇಲ್ಲ. ಇದೊಂದು 155 ಮೆಟ್ಲಿದಾವೆ ಅಂತ ಹೇಳ್ತಾರೆ. ಕೌಂಟ್ ಮಾಡ್ಕೊಂಡು ಹೋಗೋಣ ಕಿಶು, ಏನಂತೀಯ? ಅಲ್ಲ, ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಎಷ್ಟು ಮೆಟ್ಲಿದಾವೆ ಅಂತ ಕೌಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡ್ರಿ ಅವರು ಅಲ್ಲ, ಆದಷ್ಟು ಬೇಗ ಬನ್ನಿ. ಒಂದು 6 ಗಂಟೆಗೆ ಆಲ್ರೆಡಿ ಒಳಗೆ ಎಂಟ್ರಿ ಕೊಡ್ರಿ ಸಾಕು. 6 ಗಂಟೆಗೆ ಎಂಟ್ರಿ ಕೊಟ್ಟರೆ ಒಂದು ಒಳ್ಳೆ ಬ್ಯೂಟಿಫುಲ್ ನಜಾರ ನೋಡ್ಕೊಂಡು, ಬ್ಯೂಟಿಫುಲ್ ವ್ಯೂ ನೋಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಒಂದು ಫಾಲ್ಸ್ ಇದೆ, ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹಿಮ್ಮತ್ಗಿರಿ ಫಾಲ್ಸ್ ಅಂತ ಇದ್ರ ಹೆಸರು. ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಯಾವಾಗಲೂ ಬಸವನ ಬಾಯಿಯಿಂದ ನೀರು ಬರ್ತಾನೆ ಇರ್ತದೆ. ನೀವು ಇಲ್ಲಿಗೆ ಬರಬೇಕು ಅಂದರೆ ವೀಕೆಂಡ್ಸಲ್ಲೆಲ್ಲ ಬರಕ್ಕೆ ಹೋಗ್ಬೇಡ್ರಿ, ಭಾಳ ಜನ ಇರ್ತಾರೆ. ವೀಕ್ ಡೇಸ್ ಅಲ್ಲೇ ಬನ್ನಿ, ರಜಾ ಹಾಕಿ ಬನ್ನಿ ಇಂಥ ಪ್ಲೇಸ್ಗಳನ್ನೆಲ್ಲ ನೋಡೋಕ್ಕೆ. ಮನೆಗಿದ್ದೇನು ಮಾಡ್ತೀರಾ?
ಇಲ್ಲೊಂದು ನಂದಿ ಇದೆ, ಇಲ್ಲಿ ಲಿಂಗ ಇದೆ, ಪೂಜೆ ನಡೆಯುತ್ತೆ ಇಲ್ಲಿ. ಓಕೆ ಫ್ರೆಂಡ್ಸ್, 2 ಪ್ಲೇಸ್ ನೋಡಿದ್ರಿ, 2 ಪ್ಲೇಸ್ ತೋರಿಸಿದ್ದೀನಿ. ಇಲ್ಲಿ 3ನೇ ಪ್ಲೇಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಏನಾಗುತ್ತೋ ಅದೆಲ್ಲ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ಬೇಕು ಅಂದರೆ ಈ ವಿಡಿಯೋಕ್ಕೆ ಒಂದು ಸಾಕು, ಒಂದು 100 ಲೈಕ್ಸ್ ಆದ್ರೆ ಸಾಕು. 10 ಲೈಕ್ಸ್ ಸಬ್ಸ್ಕ್ರೈಬ್ ಗೋಲ್ ಒಂದು 5 ಆದ್ರೆ ಸಾಕು. ಏನು ಬ್ರೋ?